ಕಲಬುರಗಿ ಕ್ಷೇತ್ರದಲ್ಲಿ ಮುರುಗೇಶ್ ನಿರಾಣಿ ಕೂಡ ನಾಮಪತ್ರವನ್ನ ಸಲ್ಲಿಸಿದರು 50,000 ಮತಗಳ ಅಂತರದಿಂದ ಗೆಲ್ತೀನಿ ಅಂತ ನಿರಾಣಿ ಅವರು ಹೇಳಿದರು ಬೆಳಗಿ ಕ್ಷೇತ್ರದಲ್ಲಿ ಮುರುಗೇಶ್ ನಿರಾಣಿ ಇವತ್ತು ನಾಮಪತ್ರವನ್ನ ಸಲ್ಲಿಸಿದರು ಇವತ್ತಿನಿಂದ ನಾಮಪತ್ರ ಸಲ್ಲಿಸೋದಕ್ಕೆ ಆರಂಭ ಆಗ್ತಾ ಇದೆ 50,000 ಮತಗಳ ಅಂತರದಿಂದ ಗೆಲ್ಲುವಂತ ವಿಶ್ವಾಸ ವ್ಯಕ್ತಪಡಿಸಿದರು ನಿರಾಣಿ ಕಾಂಗ್ರೆಸ್ ಬಂಡಾಯ ಬಿಜೆಪಿ ಗೆಲುವಿಗೆ ಸಹಕಾರಿ ಆಗುತ್ತೆ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಖಚಿತ ಅಂತ ನಿರಾಣಿ ಅವರು ಹೇಳ್ತಾ ಇದ್ದಾರೆ ಆದರೂ ಕೂಡ ಮತದಾರ ಪ್ರಭುಗಳ ನಾಡಿ ಮಿಡಿತ ಯಾರ ಪರವಾಗಿದೆ ಅನ್ನೋದನ್ನ ನೋಡಬೇಕಾಗುತ್ತೆ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ ಸಚಿವ ಮುರುಗೇಶ್ ನಿರಾಣಿ ಬೆಳಗಿ ಕ್ಷೇತ್ರದಲ್ಲಿ ನಾಮಪತ್ರವನ್ನ ಸಲ್ಲಿಸಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದರು ಇನ್ನು ಈ ವಿಚಾರವಾಗಿ ನಮ್ಮ ಬಾಗಲಕೋಟೆ ಪ್ರತಿನಿಧಿ ನಿಜಗುಡ ಮಠಪತಿ ಸಚಿವ ಮುರುಗೇಶ್ ನಿರಾಣಿ ಅವರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ಏನೆಲ್ಲಾ ಮಾತನಾಡಿದ್ರು ಆ ಸಂದರ್ಭದಲ್ಲಿ ಮುರುಗೇಶ್ ನಿರಾಣಿ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಖಚಿತ ಅಂತ ಹೇಳ್ತಾ ಇದ್ದಾರೆ ಇದು ಕಾನ್ಫಿಡೆನ್ಸ್ ಆ ಇಲ್ಲ ಓವರ್ ಕಾನ್ಫಿಡೆನ್ಸ್ ಆ ಗೆಲುವಿನ ವಿಶ್ವಾಸದಲ್ಲಿ ಇರುವಂತ ಸಚಿವ ಮುರುಗೇಶ್ ನಿರಾಣಿ ಏನ್ ಮಾತನಾಡಿದ್ರು ನಮ್ಮ ಪ್ರತಿನಿಧಿ ನಿಜಗುಡ ಮಠಪತಿ ಜೊತೆ ಬನ್ನಿ ಕೇಳೋಣ ಬಿಳಗಿ ಮತಕ್ಷೇತ್ರದ ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿರತಕ್ಕಂತ ಸಚಿವ ಮುರುಗೇಶ್ ನಿರಾಣಿ ಅವರು ಇಂದು ನಾಮಪತ್ರವನ್ನ ಸಲ್ಲಿಸಿದ್ದಾರೆ ನಮ್ಮ ಜೊತೆ ಸಚಿವ ಮುರುಗೇಶ್ ನಿರಾಣಿ ಅವರು ಇದ್ದಾರೆ ಸರ್ ಮೊದಲಿಗೆ ಕಂಗ್ರಾಚುಲೇಷನ್ಸ್ ಸರ್ ಸರ್ ಇವತ್ತು ನೀವು ನಾಮಪತ್ರ ಸಲ್ಲಿಸಿದ್ರಿ ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ ಕ್ಷೇತ್ರಕ್ಕೆ ಈಗಾಗಲೇ ಟಿಕೆಟ್ ಸಿಗ್ತಾ ಇದೆ ಅನ್ನೋ ಒಂದು ವಿಶ್ವಾಸದಲ್ಲಿ ಎಲ್ಲ ಗ್ರಾಮಗಳ ಮತದಾರರನ್ನ ಸಮಾಜ ಬಂಧುಗಳನ್ನ ನಾವು ಭೇಟಿಯಾದಾಗ ಅತ್ಯಂತದ ಹರ್ಷದಿಂದ ವಿಶ್ವಾಸ ನಂಬಿಕೆಯಿಂದ ನಮ್ಮ ಸ್ವಾಗತವನ್ನು ಮಾಡಿ ನಿಶ್ಚಿತವಾಗಿಯೂ ನಿಮ್ಮ ಮತವನ್ನು ಆಸೆ ಕೊಟ್ಟು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸ್ತೀವಿ ಅನ್ನುವಂಥದ್ದು ನಾವು ಎಲ್ಲ ಕಡೆ ಹೋದಲ್ಲಿ ನಮಗೆ ಗಮನಕ್ಕೆ ಬರ್ತಾ ಇದೆ ಇದರಿಂದ ಗೆಲುವು ನಿಶ್ಚಿತ ಮೋರ್ ದ್ಯಾನ್ 50,000 ಓಟಿಂದ ನಾವು ಗೆಲ್ತೇವೆ ಸರ್ ಇವಾಗ ಬೀಳ್ಗಿ ಕಾಂಗ್ರೆಸ್ನಲ್ಲಿ ಬಂಡಾಯದ ಬೇಗುದಿ ಹೆಚ್ಚಾಗಿದೆ ಆ ಒಂದು ಬಂಡಾಯ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಒಂದು ಲಾಭವನ್ನು ತರಬಲ್ಲದ್ದು ಮತ್ತು ಎಷ್ಟು ಅಂತರದ ಮತಗಳಿಂದ ನೀವು ಗೆಲ್ಲಲಿಕ್ಕೆ ಸಹಕಾರಿಯಾಗಬಹುದು ನೋಡಿ ನಾವು ಬೀಳ್ಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಬಂಡಾಯ ಇಲ್ಲದೇ ಇದ್ದಾಗನೂ ಸಹಿತ ನಾವು ಮೂರು ಬಾರಿ ಗೆದ್ದಿದ್ದೇನೆ ಈ ರೀತಿ ಅವ್ರ ಬಂಡಾಯ ಇದ್ದಾಗ ಅವ್ರ ಪಕ್ಷದಲ್ಲಿ ಆಗಿರುವಂಥದ್ದು ನಮಗೆ ಲಾಭ ಆಗ್ಬೋದು ಯಾಕಂದ್ರೆ ಅದನ್ನು ಅಲ್ಗಳಿದೆಲ್ಲ ಅವರ ಸಹಾಯ ಇರಲಾರ್ದೇ ನಮ್ಮ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಗೆಲ್ತೇವೆ ಈ ಬಾರಿ ಚುನಾವಣೆಯಲ್ಲಿ ಎಷ್ಟು ಮತಗಳ ಅಂತರದ ಗೆಲುವನ್ನು ದಾಖಲಿಸಿ ಒಂದು ಹೊಸ ಒಂದು ಚುನಾವಣಾ ಇತಿಹಾಸದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಗೆಲುವು ನಿಮ್ಮದಾಗ್ಬೋದಾ ನಿಶ್ಚಿತವಾಗಿಯೂ ನಾವು ಕಳೆದ 5 ಬಾರಿ ಚುನಾವಣೆಯನ್ನು ಮಾಡಿರುವಂಥದ್ರಲ್ಲಿ ಈ ವರ್ಷದಲ್ಲಿ ನಾವೇನು ಸ್ಪರ್ಧೆ ಮಾಡ್ತಾ ಇದ್ದೀವಿ ಇದು ನಿಶ್ಚಿತವಾಗಿ ಸಹಿತ ಒಂದು ರೆಕಾರ್ಡ್ ಈ ಬೀಳ್ಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತದೆ ನನ್ನೊಂದು ಗುರಿ ಇದೆ ಈ ಬೀಳ್ಗಿ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಸ್ವತಂತ್ರ ಸಿಕ್ಕ 75 ವರ್ಷದಲ್ಲಿ ಯಾರೂ ತೆಗೆದುಕೊಳ್ಳದಿರುವಂಥ ಮಟ್ಟದಲ್ಲಿ ಮತವನ್ನು ನಾನು ಪಡೆದು ಅತಿ ಹೆಚ್ಚು ಗೆಲುವಿನ ಅಂತರದಲ್ಲಿ ಗೆಲ್ಲಿಸಲಿಕ್ಕೆ ಮತದಾರ ಪ್ರಭುಗಳನ್ನೇ ತುದಿಗಾಲ ಮೇಲೆ ನಿಂತಿದ್ದಾರೆ ಅವ್ರು ನಿಶ್ಚಿತವಾಗಿಯೂ 50,000ಕ್ಕಿಂತಲೂ ಹೆಚ್ಚು ಲೀಡ್ದಿಂದ ನಾವು ಗೆಲ್ತೀವಿ ಅನ್ನುವಂಥದ್ದನ್ನು ನಾವು ಬೂತ್ ವೈಸ್ ಸರ್ವೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ ನಿಶ್ಚಿತವಾಗಿ ನಾವು ದೊಡ್ಡ ಅಂತರದಲ್ಲಿ ಗೆಲ್ತೇನೆ ಸರ್ ಇವಾಗ ಮುರುಗೇಶ್ ನಿರಾಣಿಯವರ ಹೆಸರು ಕೂಡ ಒಂದು CM ರೇಸ್ನಲ್ಲಿ ಓಡಾಡ್ತಿತ್ತು ಬೀಳಿಗೆ ಮತಕ್ಷೇತ್ರದ ಮತದಾರರ ಆಸೆಯೂ ಕೂಡ ಆಗಿದೆ ಇವಾಗ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಸರ್ಕಾರ ರಚಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಬೆಂಬಲ ಸೃಷ್ಟಿಯಾದಾಗ ತಮಗೇನಾದರೂ ಅವಕಾಶಗಳು ನೋಡಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ 130 ಕೋಟಿ ಜನರಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಒಂದು MLA ಬಿ ಫಾರ್ಮ್ ಸಿಗಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋಂಥದ್ದನ್ನು ಎಷ್ಟೊಂದು ಡೀಪಾಗಿ ಸ್ಟಡಿ ಮಾಡಿ ಅಳೆದು ತೂಗಿ ಟಿಕೆಟನ್ನು ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆದರೆ ಇದು ಮುಖ್ಯಮಂತ್ರಿಯ ಸ್ಥಾನಮಾನವನ್ನು ಕೊಡುವಂಥ ಸಂದರ್ಭದಲ್ಲಿ ಭಾಳಷ್ಟು ಅವ್ರದ್ದೇ ಆಗಿರುವಂಥ ಒಂದು ಗೈಡ್ಲೈನ್ಸ್ನಲ್ಲಿ ಅವ್ರದ್ದೇ ಆಗಿರುವಂಥ ಒಂದು ಮಾರ್ಗಸೂಚಿಯಲ್ಲಿ ಅಧ್ಯಯನವನ್ನು ಮಾಡಿ ಅವ್ರ ನಿರ್ಧಾರ ತೆಗೆದುಕೊಳ್ತಾರೆ ನಮ್ಮಲ್ಲಿರುವಂಥ ಎಷ್ಟು 125 ಜನ ಗೆಲ್ಲಬಹುದು ಅಂತ ನಮ್ಗೆ ವಿಶ್ವಾಸ ಇದೆ ಆ 125 ಜನರು ಮುಖ್ಯಮಂತ್ರಿಗಳಿಗೆ ಸೂಕ್ತ ಇರ್ತಾರೆ ಅದರಲ್ಲಿ ಯಾರು ಅತಿ ಸೂಕ್ತ ಅನ್ನುವಂಥದ್ದನ್ನು ನಮ್ಮ ಪಕ್ಷದ ಮುಖಂಡರು ನಿರ್ಧಾರ ಮಾಡ್ತಾರೆ ಅಂತ ಹೇಳ್ಬೋದು ಒಟ್ಟಿನಲ್ಲಿ ಬೀಳಿಗೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾಗಿರ್ತಕ್ಕಂಥ ಮುರುಗೇಶ್ ನಿರಾಣಿ ಅವರು ಹೇಳ್ತಕ್ಕಂಥದ್ದು ಇಷ್ಟೇ ಈ ಒಂದು ಚುನಾವಣೆಯಲ್ಲಿ ಸುಮಾರು 50,000 ಮತಗಳ ಅಂತರದ ಗೆಲುವನ್ನು ದಾಖಲಿಸುವ ಮೂಲಕ ಹೊಸ ದಾಖಲೆಯನ್ನು ನಿರ್ಮಿಸುವ ಒಂದು ವಿಶ್ವಾಸದಲ್ಲಿ ಸಚಿವ ಮುರುಗೇಶ್ ನಿರಾಣಿ ಅವರಿದ್ದಾರೆ ಬೀಳಿಗೆಯಿಂದ ನಿಜಗುಣ ಮಠಪತಿ ಪವರ್ ಟಿವಿ ಬಾಗಲಕೋಟೆ